ಟ್ರಿಬಲ್ ರೆಡಿ ಈ ಸಿನಿಮಾನ ಯಾಕೆ ನೋಡಬೇಕು? ನಿಮ್ಗೆ ನಗ್ಬೇಕಾ? ತುಂಬ ನಗ್ಬೇಕಾ? ನಿಮ್ಮ ಫ್ಯಾಮಿಲಿಯವ್ರನ್ನ ಕರ್ಕೊಂಡು ಹೋಗಿ ನಗ್ಬೇಕಾ? ಹಾಗಾದರೆ ನೀವು ಈ ಸಿನಿಮಾನ ನೋಡಲೇಬೇಕು. ಟ್ರಿಬಲ್ ರೈಡಿಂಗ್ ಅನ್ನೋ ಹೆಸರಲ್ಲೇ ಒಂದು ಕಾಮಿಡಿ ಇದೆ, ಇನ್ನು ಸಿನಿಮಾದಲ್ಲೂ ಅದು ಇನ್ನು ಹೆಚ್ಚಾಗೇ ಇದೆ. ಈ ಸಿನಿಮಾದ ಪ್ಲಸ್ಸೇ ಆ ಕಾಮಿಡಿ. ಇನ್ನು ಸಿನಿಮಾದ ಶುರುವಿನಲ್ಲಿ ಗೋಲ್ಡನ್ ಸರ್ ಗಣೇಶ್ ಅವರು ಡಾಕ್ಟರ್ ಆಗಿ ಕಾಣಿಸ್ಕೊಳ್ತಾರೆ. ಮುಂದೆ ಇವ್ರ ಜೀವನದಲ್ಲಿ ರಮ್ಯಾ, ರಕ್ಷಿತಾ, ರಾಧಿಕಾ ಅನ್ನೋ ಮೂರು ಜನ ಹುಡುಗಿಯರು ಎಂಟ್ರಿ ಆಗ್ತಾರೆ. ಹೀಗೆ ಬಂದ ಮೂರು ಜನ ಹುಡುಗಿಯರಿಗೂ ಗಣೇಶ್ ಸರ್ ಇಷ್ಟ ಆಗ್ಬಿಡ್ತಾರೆ. ಗಣೇಶರಿಗೂ ಈ ಮೂರು ಜನ ಹುಡುಗಿಯರಂದ್ರೆ ಇಷ್ಟ. ಅಲ್ಲಿಂದ ಶುರು ಆಗುತ್ತೆ ನೋಡಿ ತರಲೆ, ತುಂಟಾಟ, ತಾಪತ್ರಯಗಳು. ಗಣೇಶರಿಗೆ ಯಾಕೆ ಈ ಮೂರು ಜನ ಹುಡುಗಿಯರು ಇಷ್ಟಪಡ್ತಾರೆ, ಹಾಗೆ ಆ ಮೂರು ಜನ ಹುಡುಗಿಯರು ಗಣೇಶರನ್ನೇ ಯಾಕೆ ಇಷ್ಟಪಡ್ತಾರೆ ಅನ್ನೋದೇ ಕತೆ. ಇದೊಂದು ಪಕ್ಕಾ ಲವ್ ಸ್ಟೋರಿ, ಆದರೆ ಇಡೀ ಸಿನಿಮಾನ ಕಾಮಿಡಿ ಮೂಲಕ ಹೇಳಿದ್ದಾರೆ. ಸಿನಿಮಾದ ಮೊದಲರ್ಧದಲ್ಲಿ ಗಣೇಶರ್ ಹಾಗೂ ಸಾಧು ಗೋಕಿಲ ಅವರ ಕಾಮಿಡಿ ಇಷ್ಟ ಆಗುತ್ತೆ. ಜ್ಯೋತಿಷ್ಯ ನಂಬುವ ಡಾಕ್ಟರ್ ಕ್ಯಾರೆಕ್ಟರಲ್ಲಿ ರವಿಶಂಕರ್ ಅವರು ಮಿಂಚಿದ್ದಾರೆ. ಅವ್ರ ಕ್ಯಾರೆಕ್ಟರ್ ಡಿಸೈನ್ ತುಂಬ ಚೆನ್ನಾಗಿದೆ. ಒಂದು ಬೇರೆ ರೀತಿಯ ಡೈಲಾಗ್ಸ್ಗಳು, ಬೇರೆ ರೀತಿಯ ಮ್ಯಾನರಿಸಮ್ಗಳನ್ನ ನೀವು ಇಲ್ಲಿ ನೋಡಬಹುದು. ಸಾಧು ಅವರ ಕ್ಯಾರೆಕ್ಟರ್ ಡೆವಲಪ್ಮೆಂಟು ಸ್ಟಾರ್ಟಿಂಗಿಂದ ಹಿಡಿದು ಕ್ಲೈಮ್ಯಾಕ್ಸ್ ತನಕ ನಗಿಸ್ತಾನೇ ಇರುತ್ತೆ. ಅವ್ರು ಬಂದಾಗೆಲ್ಲ ಜನ ಬಿದ್ದು ಬಿದ್ದು ನಗೋದಕ್ಕೆ ಶುರು ಮಾಡ್ತಾರೆ. ಅವರು ಗಣೇಶರ ಕಾಂಬಿನೇಷನ್ ಅಂತೂ ಮಸ್ತು. ಅದನ್ನು ನೀವು ಥಿಯೇಟ್ರಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರ. ಇಂಟರ್ವಲ್ ಅಷ್ಟೊತ್ತಿಗೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗದಿರೋ ಒಂದು ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ. ಅದರಿಂದ ಗಣೇಶ ಅವರಿಗೆ ದೊಡ್ಡ ರೀತಿಯಲ್ಲಿ ಪ್ರಾಬ್ಲಮ್ ಆಗುತ್ತೆ. ಇಂಟರ್ವಲ್ ಆದಮೇಲೆ ಕತೆ ಬೇರೆ ರೂಪದಲ್ಲೇ ಹೋಗುತ್ತೆ. ಅಲ್ಲಿ ಬರೋ ನಾಯಕಿ ಎಲ್ರಿಗೂ ಒಂಥರ ಇಷ್ಟ ಆಗ್ತಾರೆ. ಇಲ್ಲಿ ಕೆಲವು ವಿಷಯಗಳನ್ನ ಹೈಲೈಟ್ ಮಾಡಬೇಕು ಅಂತಂದರೆ ಟೀ ತೋಟದಲ್ಲಿ ನಡೆಯುವ ತರಲೆಗಳು, ಬಿಂದಸಾಗಿ ಜೀವನ ಮಾಡೋ ಹೀರೋಯಿನು, ಇದಕ್ಕೆ ಅವ್ರು ಬಳಸ್ಕೊಂಡಿರೋ ಪರಿಸರ, ಆರ್ಟಿಸ್ಟ್ಗಳು ಎಲ್ಲವೂ ಚೆನ್ನಾಗಿದೆ ಹಾಗೂ ಒಂದು ರೀತಿ ಡಿಫ್ರೆಂಟ್ ಫೀಲ್ ಕೊಡುತ್ತೆ. ಸೆಕೆಂಡ್ ಹಾಫಲ್ಲಿ ಕತೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅಂತ ಅನಿಸುತ್ತೆ. ಕ್ಲೈಮ್ಯಾಕ್ಸಲ್ಲಂತೂ ನೀವೆಲ್ಲ ನಕ್ಕು ನಕ್ಕು ಇಡ್ತೀರ. ಸಾಧು ಸರ್ ಅವರು, ಪೂಜಾರಿ ಕ್ಯಾರೆಕ್ಟರ್ ಮಾಡಿರುವ ಅರವಿಂದ್ ಅವರು ನಿಮ್ಮನ್ನು ನಗಿಸ್ತಾನೆ ಇರ್ತಾರೆ. ನಿಮ್ಮ ಜೀವನದಲ್ಲಿರೋ ಯಾವುದೋ ಒಂದು ಸಮಸ್ಯೆನ ಮರೆತು ಎರಡು ಗಂಟೆ ಹಾಯಾಗಿ ನಕ್ಕೊಂಡು ಖುಷಿಯಾಗಿರಬೇಕು ಅಂತ ನೀವು ಇಷ್ಟಪಡ್ತೀರಾ ಅಂದರೆ ಈ ಸಿನಿಮಾನ ನೀವು ನೋಡಬೇಕು. ಟ್ರಿಬಲ್ ರೈಡಿಂಗ್ ನೋಡಿ ನನಗನ್ಸಿರೋ ಒಂದಿಷ್ಟು ಪಾಸಿಟಿವ್ ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಸೊ ನಿಮಗೂ ಈ ವಿಷಯಗಳು ಇಷ್ಟ ಆದರೆ ನೀವೂ ಸಿನಿಮಾ ನೋಡಿ ನಿಮಗನ್ಸಿರೋದನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ.